ಧರಿ ಜಯ ಹರವ ಮರಿ ನಾಟ ದೇವಿ ಕುನಿ ಕುನಿದು ಬಂದು ನವನಾಟ ರಸವತ ಹರಿಸರಿ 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 ನವನಾಟ ರಸವತ ಹರಿಸರಿ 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 ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಬಾರಯ್ಯ ತಂದೆ ಬಾರೋ ಬಾರಯ್ಯ ತಂದೆ ಬಾರೋ ನಿಮಗಾಗಿ ಕಾಯುತ್ತಿರುವೆ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಕಣ್ಣು ಇಲ್ಲದವರಿಗೆ ನೀ ಕಣ್ಣು ಕೊಟ್ಟ ತಂದೆ ಕಣ್ಣು ಇಲ್ಲದವರಿಗೆ ನೀ ಕಣ್ಣು ಕೊಟ್ಟ ತಂದೆ ಬಾರಯ್ಯ ತಂದೆ ಬಾರೋ ಬಾರಯ್ಯ ತಂದೆ ಬಾರೋ ನಿಮಗಾಗಿ ಕಾಯುತ್ತಿರುವೆ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ತಂದೆ ನಿನ್ನ ಮೋಟಿ ಜಗದೊಳಗೆ ನಿನ್ನ ಕೀರ್ತಿ ತಂದೆ ನಿನ್ನ ಮೋಟಿ ಜಗದೊಳಗೆ ನಿನ್ನ ಕೀರ್ತಿ ಬಾರಯ್ಯ ತಂದೆ ಬಾರೋ ಬಾರಯ್ಯ ತಂದೆ ಬಾರೋ ನಿಮಗಾಗಿ ಕಾಯುತ್ತಿರುವೆ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಎಂದಿಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಸತ್ಯ ಧರ್ಮ ಜ್ಯೋತಿ ಜಗದೊಳಗೆ ನಿನ್ನ ಕೀರ್ತಿ
ನಂದಿಗಿರಿ ಗ್ರಾಮದಲ್ಲಿ ನೆಲೆಸಿರುವಂತ ಶಾಂತಾನಂದಗೆ ನಮೋ ನಮೋ. ನಂದಿಗಿರಿ ಗ್ರಾಮದಲ್ಲಿ ನೆಲೆಸಿರುವಂತ ಶಾಂತಾನಂದಗೆ ನಮೋ ನಮೋ. ಶ್ರೀ ಶಾಂತಾನಂದಗೆ ನಮೋ ನಮೋ. ಶ್ರೀ ಶಾಂತಾನಂದಗೆ ನಮೋ ನಮೋ. ಅವನಾರು ನಾಡಿನ ಕನಕದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ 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 ಜಯ ಭಾರತ ಜಯ ಭಾರತ. त्रिनेत्रां च त्रिशूलां च पद्मचक्रगदाधरां पीताम्बरधरां देवीं नानालङ्कारभूषितां तेजःप्रकाशिनी देवी वरदा शुभकारिणी. ಶ್ರೀ ಶಾಂತಾನಂದ ನಾನಂಬಿ ಬಂದೆ ಓ ದೇವನನ್ನ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಶಾಂತಾನಂದ ನಾನಂಬಿ ಬಂದೆ ಓ ದೇವನನ್ನ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಕರುಣಿಸಿ ಕಾಯೋ ನನ್ನಪ್ಪ ಶ್ರೀ ಶಾಂತಾನಂದ ನಾನಂಬಿ ಧರ್ಮದ ಜ್ಯೋತಿ ಕಲಶದ ಕೀರುತಿ ನಾಡಿಗೆ ಬೆಳಗಾದೆ ದೇವ ನೀನು. ಧರ್ಮದ ಜ್ಯೋತಿ ಕಲಶದ ಕೀರುತಿ ನಾಡಿಗೆ ಬೆಳಗಾದೆ ದೇವ ನೀನು. ಪುಣ್ಯದ ಶಿಲೆ ಹೊನ್ನಿನಲ್ಲಿ ಮಹಾದೇವ ನೀನು. ಹೂವನ್ನು ಅಡಿಯಲು ದೇವ ನಾನಿನಗೆ ದೇವ ನಾನಿನಗೆ ದೇವ ನಾನಿನಗೆ. ಶ್ರೀ ಶಾಂತೇಯ ನಾನಂಬಿ ಬಂದೆ ಓ ದೇವನನ್ನ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಕರುಣಿಸಿ ಕಾಯೋ ನನ್ನಪ್ಪ ಓ ದೇವೇಶ್ವರ ಓ ದೇವೇಶ್ವರ ಓ ದೇವೇಶ್ವರ. ಅಮ್ಮ ಚಾಮುಂಡೇಶ್ವರಿ ನಿನ್ನನ್ನೇ ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರಿನ ಮಹಾಬೆಟ್ಟದ ಮೇಲೆ ಕುಳಿತುಕೊಂಡು ಕುಲನೆ ನಗುತ್ತಿರುವ ಆ ನನ್ನ ಕುಲ ದೇವತೆಯಾದ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ತಾಯಿ ಚಾಮುಂಡೇಶ್ವರಿ ನಿನ್ನನ್ನೇ ನಂಬಿಕೊಂಡು ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಿರುವ ನನ್ನ ಗಂಡ ಹಾಗೂ ನನ್ನ ಮೈದನಿಗೆ ಶಕ್ತಿ ಯುಕ್ತಿಗಳನ್ನು ಕೊಟ್ಟು ಈ ರೈತನ ರಾಜ್ಯದಲ್ಲಿ ಅವರಿಗೆ ಒಳ್ಳೆಯ ಹಸಿರನ್ನು ಕೊಟ್ಟು
ನಿನ್ನ ಹೆಸರನ್ನು ಉಳಿಸಿಕೊಳ್ಳಮ್ಮ ಈ ರೈತನ ರಾಜ್ಯದಲ್ಲಿ. ಕಾವೇರಿ, ಪ್ರತಿನಿತ್ಯ ನಿನ್ನ ದೇವತೆಗೆ ಆರತಿ ಬೆಳಗ್ತಾ ಇದೆಯಲ್ಲ, ಈ ಸಮಾಜದಲ್ಲಿ ರೈತರ ಕುತ್ತನ್ನು ಪಾರು ಮಾಡುವಳೆಯಾ ನಿನ್ನ ದೇವತೆ? ಸ್ವಾಮಿ, ಇದೇನ್ರಿ ಇವತ್ತು ಈ ರೀತಿ ಮಾತಾಡ್ತಾ ಇದ್ದೀರಾ? ಯಾಕ್ರಿ ಈ ನನ್ನ ತಾಯಿ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ? ನೋಡು ಕಾವೇರಿ, ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ರೈತನ ಪ್ರತಿನಿತ್ಯ ಬಿಸಿಲು ಮಳೆ ಗಾಳಿ ಎಣ್ಣದ ದುಡಿದರೂ ಕೂಡ ರೈತರಿಗೆ ಮಳೆಗಾಗಿ ದಾರಿ ಕಾಯುವಾಗ ಆ ಮಳೆ ರಾಯನನ್ನು ಬರಿ ಮಾಡಿಕೊಳ್ಳಲು ಆ ನಿನ್ನ ದೇವತೆ. ನೋಡು ಕಾವೇರಿ, ರೈತರು ಬಿತ್ತಿ ಬೆಳೆಯಬೇಕ ಹುಮ್ಮಸದಿಂದ ಭೂತಾಯಿಯ ಮಡಲಿಗೆ ಬೀಜವನ್ನು ಬಿತ್ತಿದಾಗ ಭೂತಾಯಿ ರೈತರಿಗೆ ಫಸಲನ್ನು ಕೊಡುತ್ತಿರುವಾಗ ಆತ್ಮಹತ್ಯೆ ಮಾಡಿಕೊಳ್ಳೋ ರೈತರ ಸಂಕಷ್ಟ ನೀಗಿಸುವಳೆ ಆ ನಿನ್ನ ದೇವತೆ. ಹೇಳು ಕಾವೇರಿ, ಹೇಳು. ಚಿಚಿ ರೀ, ಯಾಕೆ ನಿಮ್ಮ ಬಾಯಿಂದ ಇಂಥ ಮಾತು ರೀ? ಈ ನನ್ನ ತಾಯಿ ಮೇಲೆ ಇಷ್ಟೊಂದು ಅಪನಂಬಿಕೆ ಇಡುವುದು ಒಳ್ಳೆಯದಲ್ಲ ರೀ. ಈ ತಾಯಿಯನ್ನ ನಾವು ನಂಬಿ ನಡೆದ್ರೆ ನಮ್ಮ ಬಾಳು ಬಂಗಾರವಾಗುವುದರಲ್ಲಿ ಯಾವ ಸಂದೇಹನೂ ಇಲ್ಲ. ಹೌದು ಕಾವೇರಿ, ನೀನ್ ಹೇಳೋ ಮಾತೇನು ನಿಜವಿದೆ. ಆದ್ರೆ ನೀನ್ ಹೇಳಿದಾಗೆ ಆ ನಿನ್ನ ತಾಯಿಯ ಮೇಲೆ ನಂಬಿಕೆ ಇಟ್ಟು ದುಡಿಯುತ್ತೇನೆ. ಆದರೆ ಈ ರೈತನ ಸಾಮ್ರಾಜ್ಯದಲ್ಲಿ ರೈತನ ಬಾಳು ಸುಗಮವಾಗಿ ಸಾಗಿಸಲೆಂದು ಆ ದೇವತೆ ಕೂಡ ನಾನು ಕೂಡ ಬೇಡಿಕೊಳ್ಳುತ್ತೇನೆ ಕಾವೇರಿ. ಹಾ ಕಾವೇರಿ, ಅಂದಾಗೆ ನೀನು ಪೂಜೆ ಮಾಡಿದ ಮಹಾಪ್ರಸಾದವೇ ಕೊಡ್ಲಿಲ್ಲ? ಅಯ್ಯೋ, ಮಾತಿನ ಬರದಲ್ಲಿ ಮರೆತೇ ಬಿಟ್ಟರಿ ರೀ. ಹೋಗ್ಲಿ ಬಿಡ್ರಿ, ತಲೆಯಲ್ಲಿರುವ ವಿಚಾರನ ಮೊದಲು ಹೊಡೆದಾಕಿ ದೇವಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡ್ತೀನಿ, ಬನ್ನಿ. ಆಯ್ತು. ಏ ತಮ್ಮ ಸ್ವಲ್ಪ ಸಾರಿ ಹೆಣ್ಮಕ್ಳು ಕುಂದ್ಬೇಕವ್ರ. ಕಾವೇರಿ, ಅಂತೂ ನಿನ್ನ ಇಷ್ಟದಂತೆ ಆ ಶ್ರೀ ಗುರು ಶಾಂತಾನಂದನ ಮಹಾಪ್ರಸಾದ ಕೊಟ್ಟಿಯಲ್ಲ, ಆ ಮಹಾಪ್ರಸಾದದಿಂದ ಇದು ಎಣ್ಣಿಗೆರೆ ಗ್ರಾಮದಲ್ಲಿ ಮಳೆ ಬೆಳೆ ರೈತರಿಗೆ ಸಮೃದ್ಧಿ ಕೊಟ್ಟು ಕಾಪಾಡಲೆಂದು ನಾವು ಇಬ್ಬರು ಆ ಗುರು ಶಾಂತನಲ್ಲಿ ಸೆರಗೊಟ್ಟಿ ಬಿಡೋಣ ತಾನೆ. ಆ ದೇವರಲ್ಲಿ ನಾವು ಏನಾದ್ರೂ ನಂಬಿಕೆ ಇಟ್ರೆ ನಮಗೆ ಒಳ್ಳೇದಾಗಿ ಆಗತ್ತೆ ರೀ. ಅದೆಲ್ಲ ಹೋಗ್ಲಿ ಬಿಡ್ರಿ. ಹಾ ಹೇಳು. ಬಾಳೆ ತೋಟಕ್ಕೆ ಹೋಗಿ ನೀರ್ ಹಾಯಿಸಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ಸ್ಲೇಟು? ಓಹೋ, ಮಹಾರಾಣಿಯವರ ಅಪ್ಪಣೆ ಹೀಗಿದೆ ಅಂತ ಕಾಣ್ತಾ ಇದೆ. ಏ ಮಳ್ಳಿ, ಇಂದು ನಮ್ಮೂರಲ್ಲಿ ಶ್ರೀ ಗುರು ಶಾಂತಾನಂದ ಅಪ್ಪಾಜಿ ಅವರ ರಥೋತ್ಸವ ಇದ್ದದ್ದು ನೆನಪಿಲ್ಲವ ನಿನಗೆ? ತೋಟಕ್ಕೆ ಹೋಗಿ ಬರುವಾಗ ಸ್ವಲ್ಪ ಜಾತ್ರೆಯಲ್ಲಿ ನಾನು ಸುತ್ತಾಡಿಕೊಂಡು ಬಂದೆ ಅಷ್ಟೇ. ಏನ್ರಿ, ಜಾತ್ರೆಯಲ್ಲಿ ಸುತ್ತಾಡಿಕೊಂಡು ಒಬ್ರೇ ಬಂದ್ರಾ ರೀ? ಹಾ ಹೇಳು. ಹಾ ಹಾ ಹಾ, ನೀನು ಕೇಳಿದ್ರೆ ಚೆನ್ನಾಗಿ ಅರ್ಥವಾಗ್ತಾ ಇದೆ. ಆದ್ರೆ ನಿನ್ನ ಬಾಯಿಂದ ಕೇಳಿದ್ರೆ ನಾನು ಹೇಳ್ತೀನಿ. ಹಾ ಹಾ, ನೋಡು, ನೀನು ಆ ರೀತಿ ಹೇಳಿದರೆ ನಾನು ಗಿಫ್ಟ್ ತಂದಿದ್ದೇನೆ, ನಿನಗೆ ಹಾಗೆ ಕೊಡ್ಲಿಕ್ಕೆ ಬರೋದಿಲ್ಲ. ನಾನು ಹೇಳಿದ ಕಂಡೀಷನ್ ಒಪ್ಪಿದರೆ ಮಾತ್ರ ಗಿಫ್ಟ್ ಕೊಡಲು ಸಾಧ್ಯ. ರಾಯರ ಕಂಡೀಷನ್ ಈಗೂ ಇದೆಯೋ? ಓಹೋ, ಹಾಗಾದ್ರೆ ಹೇಳು, ನಾನೇನ್ ಮಾಡ್ಬೇಕು? ಏನಿಲ್ಲ, ನೀನು ಕಣ್ಣು ಮುಚ್ಚಿಕೊಂಡು ನಿನ್ನ ಬಲಗೆ ನನ್ನ ಕೈಯಲ್ಲಿ ಕೊಟ್ರೆ ನಾನು ತಂದ ಗಿಫ್ಟ್ಗೆ ಕೊಡುತ್ತೇನೆ ಕಾವೇರಿ. ಕಾವೇರಿ, ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು. ಕಾವೇರಿ, ಏನ್ರಿ ನೀವ್ ಈ ರೀತಿ ಮಾಡ್ಬೇಡ್ರಿ, ನಮ್ಗೆ ತುಂಬಾ ನಾಚಿಕೆ ಆಗುತ್ತೆ. ನೋಡು ಕಾವೇರಿ, ನೀನೇಕೆ ನಾಚಿಕೆ ಪಡುತ್ತೆ? ಈ ಧರ್ಮರಾಜನ ಸತಿ ನೀನಿರುವಾಗ ನಿನಗೆ ಮುತ್ತು ಕೊಡಲಾರ್ದ ಮತ್ತೆ ಯಾರಿಗಾರು ಮುತ್ತು ಕೊಡಲು ಬರೋದೇನೆ ಮಳ್ಳಿ? ಕೊಡಕ್ ಹೋದ್ರೆ ನಾನು ಬಿಡ್ತೀನಾ? ಆಹಾ, ನೀನು ಬಿಡ್ತಿದ್ರೆ ನಾನು ಕೇಳ್ತೀನ? ನಾನು ಕೊಟ್ಟ ಸಿಹಿ ಮುತ್ತಿನಿಂದ
ನಿನ್ನ ಸುಮಧುರವಾದ ಕಂಠದಿಂದ ಒಂದು ಗೀತೆ ಹೊರಹೊಮ್ಮಲಿಸಿಲ್ಲ. ಪತಿದೇವರ ಆಜ್ಞೆಯನ್ನು ಬೀರುವುದುಂಟೇನು? ನಿಮ್ಮ ಆಸೆ ನನ್ನ ಆಸೆ ಬನ್ನಿ. ಆದ್ರೆ ಏನೇ ಹೇಳ್ರಿ, ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಲ್ಲ ಬಿಡಿ. ಅದು ಹಾಗೆ ಕಣೆ. ಬನ್ನಿ ಬನ್ನಿ ನನ್ನೊಲವೇ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ, ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. Mama, I love you. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ನನ್ನ ಪತಿದೇವರವರು ಮಾಮ ಅಲ್ಲ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಜೊತೆಯಾದಿನಿ ನನ್ನೊಲವೇ ಬಳಿವಾ ನನ್ನ ಚೆಲುವೆ ಬಳಿವಾ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಲಾ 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 ಕಾವೇರಿ, ನೀನು ಹಾಡಿದ ಹಾಡಿಗಾಗಿ ಈ ನಿನ್ನ ಪ್ರತಿದೇವನ ಮನಸ್ಸು ಎಷ್ಟೊಂದು ಸುಂದರ ಅಂದರವಾಗಿರೋದು ಗೊತ್ತಿಲ್ಲ ನನಗೆ. ಆದರೆ ನೀನು ನೃತ್ಯ ಮಾಡ್ತಾ ಇದ್ರೆ ಆ ಬೇಲೂರು ಶಿಲಾಬಾಲಿಕೆ ನೀನು ಮುಂದೆ ತೃಣ ಸಮಾನ. ಆದರೆ ಇನ್ನೊಂದು ಆಸೆ ಕಾವೇರಿ, ಏನ್ರಿ ಏನದು ಆಸೆ? ನಿನ್ನ ಜೊತೆ ಇನ್ನೊಮ್ಮೆ ಹಾಡಿ ಕುಣಿಯಬೇಕೆಂಬುದೇ ನನ್ನ ಆಸೆ. ರೀ, ನಮಗೊಬ್ಬ ಮಗ ಇದ್ದಾನೆ, ನೆನಪಿರ್ಲಿ. ನೋಡು, ವಯಸ್ಸಾದರೆ ಏನಾಯ್ತು, ಮಗು ಇದ್ದರೆ ಏನಾಯ್ತು, ನೀನೇಕೆ ಚಿಂತೆ ಮಾಡ್ತಿ ಕಾವೇರಿ? ಮಕ್ಕಳಿದ್ದ ಮೇಲೆ ಪ್ರೀತಿ ಮಾಡಬಾರ್ದಂತ ಏನಾದ್ರು ಲೇಖಿಯಲ್ಲಿದೆಯಾ? ಅಂದೇ ಇದು ವಯಸ್ಸಾದ ಮೇಲೆ ಮಾಡುವ ಪ್ರೀತಿನ? ಹೋ ಅದೇನಂತಾರಲ್ಲ, ವಯಸ್ಸಾಗ್ತಾ ಹೋದ್ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಕಬ್ಬು ಡೊಂಕಾದರೂ ಸಿಹಿ ಚೀಡಂಕೆ ಡೊಂಕೆ. ಅದೇನು ಹೇಳಿದ್ರಲ್ಲ. ಗೊತ್ತು ಬಿಡ್ರಿ, ನಿಮ್ಮಿಂದಾನೆ ಗೊತ್ತಾಯ್ತು. ಬನ್ನಿ. ಏಳು ಜನ್ಮ ಎಂದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವವನೇ ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮ ಪತ್ನಿ ನೀನಾಗು ಎಂದೇ.
ನನ್ನ ಪ್ರೀತಿಯ ತಮ್ಮ ಮನೆಯಲ್ಲಿಲ್ವೇ? ನೋಡ್ರಿ ಅಲ್ಲಿ ನೆನೆಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ. ಅಣ್ಣ ಅತ್ತಿಗೆ ಎಷ್ಟು ಹೊತ್ತಾದರೂ ಇನ್ನೂ ಪೂಜೆನೇ ಮುಗಿದಿವೆ. ಪೂಜೆ ಮುಗೀತ ಬಾ ಮೈದ್ನ, ದೇವಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೋ. ತಮ್ಮ ಗಜೇಂದ್ರ, ಇದೇನಿದ್ರು ನಿನ್ನ ಬಟ್ಟೆಯ ಮೇಲೆ ಕೆಂಪು ಕಲೆಗಳು? ಇಂದು ನಮ್ಮೂರ ಶಾಂತನಸನವರ ಜಾತ್ರೆ ಅಲ್ವಾ? ಆ ಜಾತ್ರೆಯಲ್ಲಿ ನಮ್ಮ ಎತ್ತುಗಳನ್ನು ಜೋಡೆತ್ತಿನ ಗಾಡಿ ಸ್ಪರ್ಧೆಗೆ ಬಿಟ್ಟಿದ್ದೆ. ಆ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದವನ್ನ, ಅದಕ್ಕಾಗಿಯೇ ಈ ಕೆಂಪು ಬಣ್ಣ. ಗಜೇಂದ್ರ, ಸಾಲಿ ಕಲಿತವನಾದ ನನಗೆ ಜೋಡೆತ್ತಿನ ಸ್ಪರ್ಧೆ ಏಕೆ ಬೇಕು? ಏಕೆ ಬಿಟ್ಟೆ ನಮ್ಮ ಎತ್ತನ ಜೋಡೆತ್ತಿನ ಸ್ಪರ್ಧೆಯಲ್ಲಿ? ಯಾಕೆ ಮಾವ, ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತ? ಬಿಡಬಾರ್ದಾಗಿತ್ತಮ್ಮ, ಬಿಡಬಾರ್ದಾಗಿತ್ತು. ಯಾಕೆಂದ್ರೆ ಮೊದಲ ನಮ್ಮನ್ನ ಕಂಡರ ಕೆಂಡ ಕಾಡುವ ಈ ಊರಿನ ನಂಜೇಗೌಡರ ಎತ್ತುಗಳು ಪ್ರತಿ ವರ್ಷ ಪ್ರಥಮ ಸ್ಥಾನದಲ್ಲಿ ಬರುತ್ತಿದ್ದವು. ಈ ವರ್ಷ ಈ ರೈತರ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬಂದಿವೆ ಅಂದ್ರೆ ನಮ್ಮನ್ನ ಸುಮ್ಮನೆ ಬಿಡಲಾರಮ್ಮ ನಂಜೇಗೌಡ. ಅಣ್ಣ, ಆ ಗೌಡ ನಮ್ಮ ಮೇಲೆ ಒಂದು ವೇಳೆ ಕೆಂಡ ಕಾರಿದ್ದೆಯಾದ್ರೆ ಅವನ ರುಂಡಾರಿಸಿ ಬಿಡ್ತಾನೆ ಈ ನಿನ್ನ ತಮ್ಮ ಗಜೇಂದ್ರ. ನೋಡುತ್ತಪ್ಪ, ಶ್ರೀಮಂತರು ಎದುರು ಹಾಕಿಕೊಂಡು ನಮ್ಮಂತ ರೈತರು ಈ ಸಮಾಜದಲ್ಲಿ ಬಾಳುವರೋಣಪ್ಪ. ನೋಡು ಗಜೇಂದ್ರ, ನೀನು ದಯವಿಟ್ಟು ನಮ್ಮ ಎತ್ತುಗಳನ್ನು ಬಿಟ್ಟು ತಪ್ಪು ಮಾಡಿದೆ ಗಜೇಂದ್ರ, ತಪ್ಪು ಮಾಡಿದೆ. ಅಣ್ಣ, ಆ ಗೌಡ ನಮ್ಮ ಮೇಲೆ ಕೆಂಡ ಕಾರಿದರೆ ಸುಮ್ಮನೆ ಬಿಡುವ ನನ್ನ ನಾಯಿ ನಿನ್ನ ತಮ್ಮ, ಸುಮ್ಮನೆ ಬಿಡುವುದೇ ಇಲ್ಲ. ನಿಜವಿದೆ ಮಾವ, ನನ್ನ ಗಂಡ ಆಡಿದ ಮಾತುಗಳು. ಗಂಡು ಗಲಿ ಪುಂಡ ಹುಲಿಯಾಗಿ ಮೆರೆಯುತ್ತಿರುವ ನನ್ನ ಗಂಡನನ್ನ ಎದುರಿಸುವ ಗಂಡು ಇನ್ನೂ ಯಾರು ಹುಟ್ಟಿಲ್ಲ. ಸರೋಜ, ಏನಮ್ಮ ನೀನಾಡುತ್ತಿರುವ ಮಾತು? ಎಷ್ಟೇ ಆದರೂ ನಾವು ಬಡವರು. ನೋಡು ಮೈದ್ನ, ಈ ಹಠ ಸರಿಯಲ್ಲ. ನಾವು ಬಡವರು ಸಮಾಧಾನವಾಗಿ ಸಾಗಿದ್ರೆ ನಮ್ಮ ಬಾಳ್ ಕೂಡ ಸುಗಮವಾಗಿ ಸಾಗುತ್ತೆ. ನೋಡು ಗಜೇಂದ್ರ, ನಿನ್ನ ಅತ್ತಿಗೆ ಹೇಳೋ ಮಾತಿನಲ್ಲಿ ನಿಜವಿದೆ. ದಯವಿಟ್ಟು ಅಂತ ಶ್ರೀಮಂತರು ನಾವು ಎದುರಾಕೊಳ್ಬಾರ್ದಪ್ಪ, ಎದುರಾಕೊಳ್ಬಾರ್ದು. ಅಣ್ಣ ಅತ್ತಿಗೆ, ಏನೋ ಆ ವೇಷದಲ್ಲಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ಚಿಕ್ಕಪ್ಪ, ಯಾರಿಗೆ ಕ್ಷಮೆ ಕೇಳ್ತಿರುವೆ? ತಪ್ಪು ಮಾಡಿದಕ್ಕಾಗಿ ನನ್ನ ಅಣ್ಣ ಅತ್ತಿಗೆಯರನ್ನು ಕ್ಷಮೆ ಕೇಳುತ್ತಿದ್ದೇನೆ ಕುಮಾರ. ಏ ಕಳ್ಳ, ಅಲ್ವೋ ನೀನಿನ್ನೂ ಚಿಕ್ಕವನು, ದೊಡ್ಡವ್ರ ವಿಷಯ ನಿನಗ್ಯಾಕೋ? ಸುಮ್ಮನೆ ಶಾಲೆಗೆ ಹೋಗು, ಜಾತ್ರೆ ಇದೆ ಅಂತ ಶಾಲೆ ಬಿಡೋ ಹಾಗಿಲ್ಲ. ಇಂದು ನಾನು ಶಾಲೆಗೆ ಹೋಗುವುದಿಲ್ಲ. ನಮ್ಮೂರಲ್ಲಿ ಶಾಂತಾನಂದ ಜಾತ್ರೆ ಇದೆ. ಎಲ್ಲ ನಿಮ್ಮ ಅಪ್ಪನ ಗುಣನ ನಿನಗ. ಬಾಕಂದ, ಇಂದು ನೀನು ಶಾಲೆಗೆ ಹೋಗೋದು ಬೇಡಪ್ಪ. ಶ್ರೀ ಗುರು ಶಾಂತನಾಥನ ಜಾತ್ರೆ ಮಾಡು. ಹಾ, ನೀವು ಅದನ್ನೇ ಮಾಡಿ ಮಗುಗೂ ಅದನ್ನೇ ಕಲಿಸಿ. ಏನು ಸ್ವಲ್ಪ ಆದ್ರೂ ತಾಯಿ ಗುಣ ಕಲಿ. ಓ ಮಗನೇ, ಓ ಮಗನೇ. ನೋಡು ಕಾವೇರಿ, ಎಷ್ಟಾದ್ರೂ ನಾವು ವಂಶದ ತನಕ ತಂದೆಗೆ ತಕ್ಕ ಮಗ ಆಗುತ್ತಾನೆ ವಿನಃ ತಾಯಿಗೆ ತಕ್ಕ ಮಗ ಆಗುವುದಿಲ್ಲ. ಅಪ್ಪ ಹಂಗ, ಮಗ ಹಿಂಗ. ಬರ್ರಿ ಅಲ್ರಿ, ಜಾತ್ರೆ ಗದ್ದಲದಲ್ಲಿ ಊಟನೇ ಮರೆತ್ರ? ನಿಮಗಂತೂ ಸಿಹಿ ಮುತ್ತು ಸಿಕ್ಕಿದೆ, ಊಟನೇ ಬೇಡ ಅಲ್ರಿ. ಮಗ ಇದ್ದಾನೆ ಮೈದನ, ಇಲ್ಲ ನೋಡ್ರಿ ನನ್ನ ತಂಗಿ, ಇವಳು ನೋಡ್ರಿ ಹೆಸರಿಗಿದ್ದಾಳೆ, ಊಟನೇ ಮಾಡಲ್ಲ. ಅತ್ತಿಗೆ, ಬಿಸಿ ಬಿಸಿ ಹೋಳಿಗೆ ಮಾಡಿದೇನೆ ಊಟ ಮಾಡಿವ್ರಂತೆ. ಅತ್ತಿಗೆ, ಊಟದಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಮಧುರ ಗೀತೆಯನ್ನು ಕೇಳಬೇಕು ಮುದೆ. ಈ ನಮ್ಮೆಲ್ಲರ ಆಸೆ, ಎಲ್ಲರ ಆಸೆ. ಆಯ್ತಪ್ಪ ಮೈದನ, ನಿಮ್ಮ ಆಸೆ ನಮ್ಮ ಆಸೆ, ನಮ್ಮ ಆಸೆ. ಚುಕ್ಕಿ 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 ತೋರಿಗಳ ತೋಟವೇ, ಪ್ರೀತಿ ಹಕ್ಕಿ ಗೋಡಿನಲ್ಲಿ ಕೈ ತುತ್ತಿನ ನೋಟವೇ,
ಜನ್ಮದಿಂದ ಬಂದ ಸಂಸಾರ ಚುಕ್ಕಿ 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 ತಾರೆಗಳ ತೋಟವೇ ಪ್ರೀತಿ ಹಳ್ಳಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ ಮನಸ್ಸನ್ನಿಟ್ಟು ಈ ಜೇನುಗೂಡಾಗಿದೆ ಕೊನೆವರೆಗೂ ಉಳಿಯುವುದು ನಮ್ಮ ಈ ಸಂಸಾರ ಏ ಭೂಮಿ ಕಡೆತರೆಗೂ ಚುಕ್ಕಿ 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 ತಾರೆಗಳ ತೋಟವೇ ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ ಲಾ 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 ಕಾವೇರಿ ಯಾಕೋ ನನ್ನ ಹೃದಯದಲ್ಲಿ ತುಂಬಾ ಚುಚ್ಚುತ್ತಾ ಇದೆ ರೀ. ಕಾವೇರಿ ಬೇಗ ನಮಗೆ ನಾನು ಡಾಕ್ಟರನ್ನು ಕರೆದುಕೊಂಡು ಬರುತ್ತೇನೆ ಕಾವೇರಿ. ಇಲ್ಲ ರೀ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ ಅಂತ ಉಳಿಯೋ ಭರವಸೆ ನನಗಿಲ್ಲ ರೀ. ಆಟಲ್ಲಿ ತುಂಬಾ ಸುಸ್ತ ಇದೆ ರೀ. ಆಟಲ್ಲಿ ತುಂಬಾ ಸುಸ್ತ ಇದೆ. ಕಾವೇರಿ ಆ ರೀತಿ ಮಾತನಾಡಬೇಡ ಕಾವೇರಿ, ಆ ರೀತಿ ಮಾತನಾಡಬೇಡ. ಆದಷ್ಟು ಬೇಗನೆ ಹೋಗಿ ನಾನು ಡಾಕ್ಟರನ್ನು ಕರೆದುಕೊಂಡು ಬರುತ್ತೇನೆ ಕಾವೇರಿ, ಕರೆದುಕೊಂಡು ಬರುತ್ತೇನೆ. ಅಮ್ಮ ಏನಾಯ್ತು ನಿನಗೆ? ನನಗೇನೂ ಆಗಿಲ್ಲ ಕಂದ. ಸರೋಜ, ಈ ನನ್ನ ಮಗನನ್ನ ನಿನ್ನ ಮಗಳಾಗಿ ಜೋಪಾನ ಮಾಡ್ತೇನಮ್ಮ. ಅಕ್ಕ ನಿನ್ಗೇನೋ ಆಗೋದಿಲ್ಲ ಅಕ್ಕ, ನೀ ಸ್ವಲ್ಪ ಧೈರ್ಯದಿಂದ ಅಕ್ಕ, ನಿನ್ಗೇನೋ. ಅಣ್ಣ, ಮೊದಲು ನನ್ನ ಅತ್ತಿಗೆಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗೋಣ ನಡೆಯೋಣ. ಬೇಡ ತಮ್ಮ ಗಜೇಂದ್ರ, ನೀನು ಬರಬೇಡ. ನಾನು ಪಕ್ಕದ ಮನೆಯ ರಾಜುವನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತೇನೆ. ಬಾ ಕಾವೇರಿ, ಆದಷ್ಟು ಬೇಗನೆ ಆಸ್ಪತ್ರೆಗೆ ಹೋಗೋಣ ಬಾ.
ಬೇಗ ಬಂದ್ಬಿಡ್ತಾರೆ ರೀ, ನಾವು ಹೆಚ್ಚು ಹೊತ್ತು ಇಲ್ಲೇ ನಿಂತ್ರೆ ಮಗು ಹಠ ಮಾಡುತ್ತೆ. ಬನ್ನಿ ಒಳಗಡೆ ಹೋಗೋಣ. ಆಯ್ತು ನೋಡಿ ಸರೋಜ, ಹೋಗೋಣ.